Guys, ratio analysis alli innu one question ide. Using the following data, prepare balance sheet. Gross profit 20% on sales, 4,80,000. Andre gross profit 4,80,000 ide. Adralli yes percent ante sales mele 20% aagidhe. Sales mele enagidhe ante 20%. Iga nanu ille immediate aagi start maadutini. Okay na? Iga nanage first sales beku. Yak beku anta helthini. 4,80,000 रुपीस ग्रॉस प्रॉफिट इस परसेंट कहते हैं 20% हाँ कर रहे हैं 100% सेल्स गेस्ट आप 24 लाख सकता यस सर ये तो एन बंद तो नम के सेल्स बंद करेक्ट आ यार इतने हैं तो कॉस्ट ऑफ गुड्स सोल्ड कैलकुलेट मार इधर क्या सेल्स माइनस ग्रॉस प्रॉफिट करेक्ट आ सेल्स 24 लाख सो ग्रॉस प्रॉफिट तो 4,80,000 तो 19,22,000 अलग है 19,20,000 ग्रॉस प्रॉफिट सॉरी कॉस्ट ऑफ गुड्स सोल्ड बरत है करेक्ट आ ये बेरे पे मार्क बोला आम है इन्दर ये नहीं देना शेयर कैपिटल इधर क्रेडिट तो सेल्स क्रेडिट सेल्स तो टोटल सेल्स क्रेडिट सेल्स तो टोटल सेल्स अलग टोटल सेल्स इस चीज़े अदरली 80% क्रेडिट सेल्स है हाँ क्या है नानो क्रेडिट सेल्स is equals to total sales is 24 lakhs idralli 80% adu kuda 19 lakh 20 ne baruthe correct ah alage credit sales esu banto 19 lakh 20000 baruthe next stock turnover ratio correct ah nodi stock turnover ratio madbekadre namge cost of goods sold divided by closing stock avane kottidane formula nu avane kottidane nodi cost of sales divided by closing stock avuda stock turnover ratio 8 times ante cost of goods sold bandu 19,20,000 closing stock gottilla correct enappa yes sir hagadre closing stock is equals to 19,20,000 divided by 8 estappa barutte 2,40,000 closing stock bandu bandidya yes sir नेक्स्ट आगे टोटल असेट्स टर्नओवर रेशियो इसको फार्मूला अवने कूटिदने ज्ञापक इट्कोळ्ळबेकागिल्ल एनंते टोटल असेट्स टर्नओवर रेशियो एनंते फार्मूला एनु हेळिदने सेल्स डिवाइडेड बाय टोटल असेट्स सो इदु एष्टु एष्टु इदे 3 टाइम्स अंते सेल्स इस्तिदे 24 लाख्स इदे अलग टोटल असेट्स गोतिल्ल करेक्ट आ टोटल असेट्स इज इक्वल्स टू 24 लाख्स डिवाइडेड बाय 3 इस बरते 8 लाख्स टोटल असेट्स बरते ईग टोटल असेट्स 8 लाख्स इतर टोटल लायबिलिटीज इरुत्ते अदु 8 लाख्स आगिरुत्ते अलग नम बैलेंस शीट टोटल एनु अंत गोत्तागुत्ते नेक्स्ट पॉइंट ओन एवरेज कलेक्शन पीरियड इज 18 डेज अंत हेळ्तारे नोडि एवरेज कलेक्शन पीरियड इज इक्वल्स टू 360 डेज अवने हेळिदने ब्रैकेट अल्लि कन्सिडर इन अ इयर 360 डेज अंत हेळ्तारे डिवाइडेड बाय डेटर्स टर्नओवर रेशियो डीपीआर इदु फार्मूला अवनु एवरेज कलेक्शन नो एष्ट अंत हेळ्तिदने 18 डेज अंत हेळ्तिदने नमगे इदु 360 डे ಇದು ಕರೆಕ್ಟ ಈಗ ನಾವು ಡಿಟಿಆರ್ ಬಂದಿಲ್ಲಲ್ವಾ 18 ಡಿವೈಡೆಡ್ ಇಸ್ ಈಕ್ವಲ್ಸ್ ಟು 360 ಡಿವೈಡೆಡ್ ಬೈ ಡಿಪಿಆರ್ ಸೋ ದೇರ್ಫೋರ್ ಡಿಟಿಆರ್ ಇಸ್ ಈಕ್ವಲ್ಸ್ ಟು 360 ಡಿವೈಡೆಡ್ ಬೈ 18 20 ಟೈಮ್ಸ್ ಇದು ಏನು ಬಂತು ಡೆಟರ್ಸ್ ಟರ್ನ್ಓವರ್ ರೇಶಿಯೋ ಬಂತು ಈಗ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ डेटर्स टर्नओवर रेशियो ಮಾಡಬೇಕು ಮಾಡಿದಾಗ ನಮಗೆ ಕ್ರೆಡಿಟ್ ಸೇಲ್ಸ್ ಡಿವೈಡೆಡ್ ಬೈ ಆವರೇಜ್ ಡೆಟರ್ಸ್ ನೋಡಿ ಡಿಟಿಆರ್ 20 ಟೈಮ್ಸ್ ಅಂತ ಈ ತಾನೇ ಕ್ಯಾಲ್ಕುಲೇಟ್ ಮಾಡಿದ್ದೀವಿ ಕ್ರೆಡಿಟ್ ಸೇಲ್ಸ್ ಬಂದು 19,20,000 ಇದೆ ಕರೆಕ್ಟಾ ಡೆಟರ್ಸ್ ಎಷ್ಟು ಅಂತ ಗೊತ್ತಿಲ್ಲ ಈಗ ಡೆಟರ್ಸ್ ಇಸ್ ಈಕ್ವಲ್ಸ್ ಟು 19,20,000 divided by 20 96,000
ಬಂತೇನಪ್ಪ ಅದಾದ್ಮೇಲಿಂದ ಕರೆಂಟ್ ರೇಷಿಯೋ ಕೇಳಿದಾನೆ ಅದನ್ನ ಆಮೇಲೆ ಮಾಡೋಣ ಕರೆಂಟ್ ರೇಷಿಯೋನ ಆಮೇಲೆ ಮಾಡೋಣ ಕರೆಂಟ್ ರೇಷಿಯೋಗೆ ಕರೆಂಟ್ ಅಸೆಟ್ ಡಿವೈಡೆಡ್ ಬೈ ಕರೆಂಟ್ ಲಯಬಿಲಿಟಿ ನಮ್ಮ ಹತ್ರ ಏನು ಇನ್ಫಾರ್ಮೇಶನ್ ಇಲ್ಲ ಲಾಂಗ್ ಟರ್ಮ್ ಡೆಟ್ ಟು ಈಕ್ವಿಟಿ ಎಷ್ಟು ಪರ್ಸೆಂಟ್ ಅಂತೆ 40% ಈಗ ಇದನ್ನ ಮಾಡೋಣ ಯಾಕೆ ಅಂದ್ರೆ ಡೆಟ್ ಈಕ್ವಿಟಿ ರೇಷಿಯೋ ಕರೆಕ್ಟಾ ಅಥವಾ ಈ ತರ ಬರೆಯೋಣ ಲಾಂಗ್ ಟರ್ಮ್ ಡೆಟ್ ಏನಿದು ಲಾಂಗ್ ಟರ್ಮ್ ಡೆಟ್ ನೋಡಿ ಟೋಟಲ್ ಶೇರ್ ಕ್ಯಾಪಿಟಲ್ 4 lakhs ಇದೆಯಂತೆ ಇದರಲ್ಲಿ ಎಷ್ಟು ಪರ್ಸೆಂಟ್ ಅಂತೆ 40% ಲೋನ್ ಅಂತೆ 40% ಲೋನ್ ಅಂದ್ರೆ ಎಷ್ಟಾಯ್ತು 1,60,000 ರುಪೀಸ್ ಲಾಂಗ್ ಟರ್ಮ್ ಡೆಟ್ ಆಯ್ತು ಇನ್ ಆ ಕರೆಂಟ್ ಲಯಬಿಲಿಟೀಸ್ ಕನ್ಸಿಸ್ಟ್ ಆಫ್ ಕ್ರೆಡಿಟರ್ಸ್ ಅಂಡ್ ಬಿಲ್ಸ್ ಪೇಬಲ್ ಇನ್ ದ ರೇಷಿಯೋ ಆಫ್ 2:1 ಅಂತ ಹೇಳ್ತಾರೆ ಕರೆಕ್ಟ್ ಏನಪ್ಪ ಎಸ್ ಆರ್ ನೋ ಎಸ್ ಸರ್ ಈಗ ಫಸ್ಟ್ ಒಂದು ಬ್ಯಾಲೆನ್ಸ್ ಶೀಟ್ ಮಾಡ ಏನ್ ಮಾಡ ಬ್ಯಾಲೆನ್ಸ್ ಶೀಟ್ ಅದನ್ನೇ ಕೇಳಿರೋದು ನಮ್ಗೆ ಲಯಬಿಲಿಟೀಸ್ ಅಲ್ಲಿ ಶೇರ್ ಕ್ಯಾಪಿಟಲ್ ಎಷ್ಟು ಬಂದಿದೆಯಪ್ಪ 4 lakhs ಅಂತ ಅವನೇ ಕೊಟ್ಟಿದ್ದಾನೆ ಕರೆಕ್ಟಾ ಲಾಂಗ್ ಟರ್ಮ್ ಡೆಟ್ ಎಸ್ಟಿದೆ ಅಂತಪ್ಪ 1,60,000 ಟೋಟಲ್ ಅಸೆಟ್ಸ್ ಟೋಟಲ್ ಲಯಬಿಲಿಟೀಸ್ ಎಷ್ಟು ಬಂದಿದೆ ಅಂತ ಹೇಳ್ತಿದ್ದಾನೆ 8 lakhs ಅಂತ ಹೇಳ್ತಾರೆ ಈಗ 8 lakhs ಅಲ್ಲಿ 5,60,000 ಹೋದ್ರೆ ಇನ್ನು ಎಷ್ಟಪ್ಪ ಬರುತ್ತೆ 2,40,000 ಇದನ್ನ ಏನಂತ ಹೇಳಪ್ಪ ಕರೆಂಟ್ ಲಯಬಿಲಿಟಿ ಅಂತ ಹೇಳೋಣ ಕರೆಕ್ಟಾ ಕರೆಂಟ್ ಲಯಬಿಲಿಟಿ ಅಲ್ಲಿಗೆ ಲಯಬಿಲಿಟಿ ಸೈಡ್ ಮುಗೀತು ಆದ್ರೆ ಲಾಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಕರೆಂಟ್ ಲಯಬಿಲಿಟಿ ಕನ್ಸಿಸ್ಟ್ ಆಫ್ ಕ್ರೆಡಿಟರ್ಸ್ ಅಂಡ್ ಬಿಪಿ ಇನ್ ದ ರೇಷಿಯೋ 2:1 ಅಂತ ಹೇಳಿದ್ದಾರೆ ಹಾಗಾದ್ರೆ 9th point ಕ್ರೆಡಿಟರ್ಸ್ ನೋಡಿ ಟೋಟಲ್ ಕರೆಂಟ್ ಲಯಬಿಲಿಟಿ 2,40,000 ಇದು 3 rupees ಗಂತೆ 2 rupees ಕ್ರೆಡಿಟರ್ಸ್ ಎಷ್ಟ್ ಆಗುತ್ತೆ 1,60,000 ಏನಾಯ್ತು ಕ್ರೆಡಿಟರ್ಸ್ 1,60,000 ಬಿಲ್ಸ್ ಪೇಯಬಲ್ ಇನ್ ಎಷ್ಟು ಇರುತ್ತೆ 80 ಅದೇನ್ ಕ್ಯಾಲ್ಕುಲೇಟ್ ಮಾಡೋದು ಅಂದ್ರೆ ಬಿಲ್ಸ್ ಪೇಯಬಲ್ ಇಸ್ ಈಕ್ವಲ್ಸ್ ಟು 2,40,000 ಡಿವೈಡೆಡ್ ಬೈ 3 × 1 ಎಷ್ಟು ಬರುತ್ತೆ 80,000 ಅಲ್ಲಿಗೆ ಎರಡು ಟೋಟಲ್ ಮಾಡಿದ್ರೆ 2,40,000 ಆಯ್ತು ಈಗ ಕರೆಂಟ್ ಅಸೆಟ್ ಸೈಡ್ ಅಲ್ಲಿ ನೋಡಿದ್ರೆ ಅಸೆಟ್ ಸೈಡ್ ಅಲ್ಲಿ ನಮಗೆ ಟೋಟಲ್ ಅಸೆಟ್ಸ್ ಎಷ್ಟಿದೆಯಪ್ಪ 8 lakhs ಇದೆ ಅದರಲ್ಲಿ ನಮಗೆ ಕ್ಲೋಸಿಂಗ್ ಸ್ಟಾಕ್ ಎಷ್ಟಪ್ಪ ಬಂದಿದೆ ಎಷ್ಟೋ ಇಲ್ಲೇ ಕ್ಯಾಲ್ಕುಲೇಟ್ ಮಾಡಿದ್ವಿ ನೋಡ 2,40,000 ಡೆಟಾ ಸಿಸ್ಟಮ್ ಮಾಡಿದೀವಿ 96,000 ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ವಿ ಇಲ್ಲಿ 96 ಇಲ್ಲಿ ಕರೆಕ್ಟಾ ಈಗ ಲಾಸ್ಟ್ ಪಾಯಿಂಟ್ ಕರೆಂಟ್ ರೇಷಿಯೋ ಇಸ್ ಈಕ್ವಲ್ಸ್ ಟು ಕರೆಂಟ್ ಅಸೆಟ್ ಡಿವೈಡೆಡ್ ಬೈ ಕರೆಂಟ್ ಲಯಬಿಲಿಟಿ ಕರೆಂಟ್ ರೇಷಿಯೋ ಎಷ್ಟಪ್ಪ ಕೊಟ್ಟವನೇ 1.6 ಕರೆಕ್ಟಾ ಇದನ್ನ ನೋಡ್ಕೊಂಬಿಡಿ ಸರಿ ಹೋಗ್ಬಿಡುತ್ತೆ ಕರೆಂಟ್ ರೇಷಿಯೋ ಎಷ್ಟಿದೆ 1.6 ಕರೆಂಟ್ ಲಯಬಿಲಿಟಿ ಎಷ್ಟಿದೆ 1 ಇದೆ ಈಗ ಕರೆಂಟ್ ಅಸೆಟ್ ನಮಗೆ ಎಷ್ಟು ಅಂತ ಗೊತ್ತಿಲ್ಲ ಕರೆಂಟ್ ಲಯಬಿಲಿಟಿ ಗೊತ್ತಾಯ್ತಾ ಎಷ್ಟಿದೆ 2,40,000 ಹಾಗಾದ್ರೆ ಕರೆಂಟ್ ಅಸೆಟ್ ಇಸ್ ಈಕ್ವಲ್ಸ್ 2,40,000 × 1.6 ಕರೆಕ್ಟ್ ಏನಪ್ಪ ಈಗ ನೀವೇ ಯೋಚನೆ ಮಾಡಿ ಕರೆಂಟ್ ಅಸೆಟ್ ಅಲ್ಲಿ ಓಕೆನಾ ಏನೇನು ಇರುತ್ತೆ ಅಂದ್ರೆ ಸ್ಟಾಕ್ ಇರುತ್ತೆ ಮತ್ತೆ ಡೆಟಾರ್ಸ್ ಇರುತ್ತೆ ಮತ್ತೆ ಕ್ಯಾಶ್ ಇರುತ್ತೆ ಕರೆಕ್ಟಾ ಈಗ ಟೋಟಲ್ ಕರೆಂಟ್ ಅಸೆಟ್ಸ್ ಬಂದು 3,84,000 ಸ್ಟಾಕ್ ಬಂದು 2,40,000 ಡೆಟಾರ್ಸ್ ಬಂದು 96,000 ಕ್ಯಾಶ್ ಎಷ್ಟಿದೆ ಅಂತ ಗೊತ್ತಿಲ್ಲ ಈಗ ಕ್ಯಾಶ್ ಇಸ್ ಈಕ್ವಲ್ಸ್ 3,84,000 ಅಲ್ಲಿ ಇವೆರಡು 2,36,000 ಮೈನಸ್ ಮಾಡೋದು ಎಷ್ಟು ಬರುತ್ತೆ ಅಲ್ಲಿಗೆ ಕ್ಯಾಶ್ ಎಷ್ಟು ಬರುತ್ತೆ ಓಕೆನಾ ಈಗ 8 lakhs ಅಲ್ಲಿ ಇಷ್ಟನ್ನು ಮೈನಸ್ ಮಾಡಿ 3,86,000 ನ ಮೈನಸ್ ಮಾಡಿ ಬರೋದನ್ನೇ ಏನಂತ ಹೇಳ್ತೀವಿ 4,16,000 ಇದನ್ನ ಬ್ಯಾಲೆನ್ಸಿಂಗ್ ಫಿಗರ್ ಅಂತ ಕರೆ ಓಕೆನಾ ಯಾಕೆಂದ್ರೆ ಇದು ಈ ತರದ್ದು ಇಂಡೈರೆಕ್ಟ್ ಕ್ವಶನ್ ಅಂತ ಹೇಳ್ತಾರೆ ಈ ತರದ್ದು ಕಲಿತರೆ ನಿಮ್ಗೆ MBAಗೆ ತುಂಬಾ ಯೂಸ್ಫುಲ್ MBAಗಂತೂ 10 marks ಇರುತ್ತೆ ಈ ತರದಕ್ಕೆ
ಬರ್ತಾ ಇದ್ದ ಹಂಗಂತ ಹೇಳಿ ಬಿಕಾಂ ಇಲ್ಲ ಅಂತಲ್ಲ ಬಿಕಾಂ ಇಲ್ಲ ಬರ್ತಾ ಇತ್ತ ಬರ್ಬೋದು.